ಎಲ್ರಿಗೂ ನಮಸ್ಕಾರ, ನಾನು ವಿನಯ್ ಕುಮಾರ್. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಕಂಟೆಂಟ್ನ ಮಾಡ್ತಾ ಇದ್ದೀನಿ. ನಮ್ಮ ಮಹಾಜಂತೆ ಹತ್ರ ಹೋಗಿ ಒಂದಿಷ್ಟು ಹಾಡುಗಳನ್ನ ಪ್ಲೇ ಮಾಡ್ತೀನಿ, ಅದು ಮಧ್ಯದಿಂದ ಪ್ಲೇ ಮಾಡ್ತೀನಿ. ಸೊ ಅವರು ಸ್ಟಾರ್ಟಿಂಗ್ ಲೈನ್ನ ಗೆಸ್ ಮಾಡಬೇಕಾಗತ್ತೆ. ಸೊ ಯಾವ್ಯಾವ ಸಾಂಗ್ನ ಪ್ಲೇ ಮಾಡ್ತೀನಿ, ಅವ್ರು ಹೇಗೆಲ್ಲ ಗೆಸ್ ಮಾಡ್ತಾರೆ ಅಂತ ನೀವೇ ನೋಡಿರಂತೆ. ಬನ್ನಿ ಡೈರೆಕ್ಟ್ ಹೋಗಿ ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಮೂರು ಜನಕ್ಕೂ ನಾನು ಒಂದಿಷ್ಟು ಸಾಂಗ್ಸ್ನ ಪ್ಲೇ ಮಾಡ್ತೀನಿ, ಅಂದರೆ ಒಂದು 3-4 ಸಾಂಗ್ಸ್ನ ಪ್ಲೇ ಮಾಡ್ತೀನಿ. ನೀವು ಅದರಲ್ಲಿ 3 ಸಾಂಗ್ಸ್ನ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಫಸ್ಟ್ ಲೈನ್ನ ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಇರುತ್ತೆ. ಸೊ ತುಂಬ ಸಿಂಪಲ್ ಆಗಿರೋ ಸಾಂಗ್ಸ್ ಇರುತ್ತೆ, ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಗೆಸ್ ಮಾಡಿ. ಇದೊಂದು ಕ್ಯಾಚ್ ಇದೆ. ಸೊ ನಿಮಗೆ ಟೈಮ್ ಬಂದುಬಿಟ್ಟು ಬರೀ 5 ಸೆಕೆಂಡ್ಸ್ ಮಾತ್ರ ಇರುತ್ತೆ, ಅಷ್ಟೊಳಗಡೆ ಗೆಸ್ ಮಾಡಬೇಕು. ಯಾವ ಸಾಂಗ್ ಇದು? ದರ್ಶನ್ ಸಾಂಗ್. ದರ್ಶನ್ ಸಾಂಗ್ ಆದ್ರೆ ಲೈನ್ ಫಸ್ಟ್ ಲೈನ್ ಬರ್ತಿಲ್ಲ ಕೇಳಿದ ತಕ್ಷಣ. ನನ್ಗೆ ಈ ತರ ಆನ್ಸರ್ ಎಲ್ಲೂ ಬಂದಿಲ್ಲ. ಸ್ಟಾರ್ಟಿಂಗ್ ಹೇಳ್ಬಿಟ್ಟು ಹೋಗ ಅದೇ ಸ್ಟಾರ್ಟ್ ಆಗುತ್ತಲ್ಲ ಫಸ್ಟ್. ವಜ್ರವಲ್ಲಾರಾಯ ಸೋಲೆ ಬಲ್ಲ ಕಂಡಿಡ್ದೆ ಪೋಟ್ನಲ್ಲಿ ಅಷ್ಟೇ ಅಷ್ಟೇ ಬರಲ್ಲ. ವಜ್ರ ಬಲ್ಲಾಳ ರಾಯ ಆಮೇಲೆ ಸೌದೇ ಬಳ್ಳಾರ ರಾಯ ಅಷ್ಟೇ ಬರ ಬೇಡ ಸುಮ್ನೆ. ಇದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇತ್ತು ಒಂದ್ ಟೈಮ್ ಅಲ್ಲಿ, ಅಂದ್ರೆ ಇತ್ತೀಚೆಗೆ ರೀಲ್ಸ್ ಅಲ್ಲೆಲ್ಲ. ಲಾಕ್ಡೌನ್ ಟೈಮ್ ಅಲ್ಲಿ ಅಂತೂ ನೀವು ಟಿಕ್ಟಾಕ್ ಓಪನ್ ಮಾಡಿ ಬರೀದೆ. ಹೌದು, ಮೈಂಡ್ ಅಲ್ಲಿ ಇದೆ ಬಟ್ ಸ್ಟಾರ್ಟಿಂಗ್ ಬರ್ತಿಲ್ಲ. ಅದು ಬರ್ತಾ ಇಲ್ಲ. ಓಕೆ, ಸೊ ಇದು ಯಾವ ಸಾಂಗ್? ಪ್ರೀತಿಯ ಪರಿವಾಳ. ಓಕೆ, ಒಂದ್ ಲೈನ್ ಆಡ್ಬಿಡಿ ನೋಡೋಣ. ಪ್ರೀತಿಯ ಪರಿವಾಳ ಹರಿಯೋತೋ ಗೆಳೆಯ ಆನ್ಸರ್ ಬಂದು ಮಂದಾಕಿಣಿಯೇ. ಬರೀ ಒಳ್ಳು ಕರೆಕ್ಟ್ ಸ್ಟಾರ್ಟಿಂಗ್ ಲೈನು ಕರೆಕ್ಟ್. ನೀವ್ ಆಡಿ ನನಗೂ ಗೊತ್ತಿಲ್ಲ. ಉಪೇಂದ್ರ ಸಾಂಗ್. ಉಪೇಂದ್ರ ನನಗೆ ಉಪೇಂದ್ರ ಅಂತ ಇಷ್ಟ. ಅದಕ್ಕೆ ನಾವು ಉಪೇಂದ್ರ ಸಾಂಗ್ಸ್ ಕೇಳಿದೀನಿ ಈ ಸಾಂಗ್ ನ. ಬಟ್ ತಾನನ ಕುಣಿಸಿದೆ ಯವ್ವನ ಅಲ್ಲ ಅಲ್ವಾ? ಎಲ್ಲ ಕೇಳಿರೋ ಸಾಂಗ್ಗಳು ಕಣ. ಸುಬ್ಬಲಕ್ಷ್ಮಿಗೆ ಬರೀ ಓಳು, ಬಿ ಟಿವಿ ಮಾದೇಗೌಡರಿಗೆ ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ಬಿ ಚಾನೆಲ್ ತರ ಕೆಲಸ ಮಾಡುವಳು. ಅದೇ ಅಲ್ಲಿ ಮುಂಗಾರು ಮನೆ ಕರೆಕ್ಟ್. ಸ್ಟಾರ್ಟಿಂಗ್ ಲೈನ್ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಲೈನ್ ಗೊತ್ತಿಲ್ಲ ಬ್ರೋ. ಯಾರು ಬರೆಯಲ್ಲ ಆಡೋ ಇಲ್ಲ ಬ್ರೋ, ನನಗೆ ಐಡಿಯಾನೇ ಇಲ್ಲ. ಐಡಿಯಾನೇ ಆ ಸಂಗ ಐಡಿಯಾನೇ ಇಲ್ಲ. ಅನಿಸುತ್ತಿದ್ದೆ ಯಾಕೋ ಬ್ರೋ ಗೊತ್ತಾಗ್ತಾ ಇದೆ ಬ್ರೋ. ಹೇಳ್ಬೇಲ್ದ ಗೊತ್ತಾಗ್ತಾ ಇದೆ. ರಾಮ ಸರಿ ಉಪವಾಸ. ಉಪವಾಸ ಈ ಕಣ್ಣಿಗೆ ಅಲ್ಲ ಅಲ್ಲ ಐಡಿಯಾನೇ ಇಲ್ಲ ಬ್ರೋ. ಓಕೆ, ರಾಮಾಚಾರಿ ಅಲ್ಲ, ಗೂಗ್ಲಿ ಫಿಲಮ್. ಕರೆಕ್ಟ್ ಇವಾಗ ಕರೆಕ್ಟ್ ಬ್ರೋ. ಪ್ಲೇ ಲಿಸ್ಟ್ ಅಲ್ಲಿ ಇದೆ ಬ್ರೋ. ಅದು ಪ್ಲೇ ಲಿಸ್ಟ್ ಅಲ್ಲಿ ಇದೆ ತಾನೆ. ಮತ್ತೆ ನಾನೊಂಥರ ಅಲೆ ಮಾರಿ ನೀನೊಂಥರ ಕುಮಾರಿ ಶುರುವಾಗಿದೆ ಪ್ರೀತಿ ಲಗೋರಿ ಮರೆತೋ ಗೆದೆ ಮನೆ ದಾರಿ. ಸ್ಟಾರ್ಟಿಂಗ್
ಹಾಡ್ ಹಾಡ ಕೇಳಿದ್ರೆ ಹಾಡ್ ಬಿಡ್ಬೋದಾಗಿತ್ತು ಅದು ಇದು ಅಂತ ಗೆಸ್ ಮಾಡಕ್ ಹೇಳ್ತಿದೀರ ಏನೋ ಏನೋ ಆಗಿದೆ ಅರೆ ಅವಳ ನಗುವ ನೋಡಿ ಮರದೆ ಜಗ ಅರೆ ಅವಳ ನಗುವ ನೋಡಿ ಮರೆತ ಜಗವ ಹಗಲು ಗನಸು ಮುಗಿಸಿ ಸಂಜೆ ವೇಳೆ ಸಿಗುವ ಸಂಜೆ ವೇಳೆ ಎಷ್ಟು ಸಿಕ್ಕಿದೀರಾ ಸಿಕ್ಕಿಲ್ವಾ ಯಾವ ಸಾಂಗ್ ಇದು ಇದು ಹಳೆ ಸಾಂಗು ಫೇಮಸ್ ಹಬ್ಬ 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 ಯುಗಾದಿ ಎಲ್ಲ ಬರುತ್ತೆ ಅದು ಯಾರೇ ಕೇಳ್ಕೊಂಡಿಲ್ಲ ಕಂಬದ ಮೇಲಿನ ಗೊಂಬೆ ಏನೋ ಅದೇ ಸ್ಟಾರ್ಟಿಂಗ್ ಲೈನ್ ಇನ್ನೊಂದು ನೋಡ್ ಬಂದ್ರೆ ನಾನು ಕರೆಕ್ಟ್ ಕರೆಕ್ಟ್ ನೀವು ಹೇಳ್ತಾ ಇರೋದು ಏನೋ ಒಂದ್ ಹೇಳು ಏನೋ ಒಂದಲ್ಲ ಇರೋದ್ ಹೇಳಿ ಕಂಬದ ಮೇಲಿನ ಗೊಂಬೆಯೇ ಅತ್ತಿ ಏನೋ ಬರುತ್ತೆ ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲಿ ನಾ ನಿನ್ನ ನಗೆಯನ್ನ ಗುಂಪಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳ ಉತ್ತಾರವ ಖುಷಿಯಾಗಿದೆ ಕೋ ನಿನ್ನಿಂದಲೇ ಅಷ್ಟು ಏನಾಗಲಿ ಮುಂದೆ ಸಾಕುಲಿ ಸಿಗದು ಬಾರಲಿ ಬಯಸುತ್ತಿಲ್ಲ ಸಿಗದು ಬಾರಲಿ ಸಿಗದು ಬಾರಲಿ ಓ ಏನ್ ಹೇಳ್ತಾ ಇದ್ದೀರಾ ಏನಾಗಲಿ ಮುಂದೆ ಏನು ಆಗಲಿ ಮುಂದೆ ಸಾಗು ಮುಂದೆ ಸೂಪರ್ ಬ್ರೋ ತುಂಬಾ ಚೆನ್ನಾಗಿ ಆಡಿದ್ರಿ ಸಾಂಗ್ಸ್ ನ ಗೆಸ್ಟ್ ಮಾಡಿದ್ಕೆ ನಮ್ ಕಡೆ ಒಂದು ಸ್ಮಾಲ್ ಗಿಫ್ಟ್ ನಿಮ್ಗೆ ಥ್ಯಾಂಕ್ ಯು ಹೆಂಗನ್ಸು ತುಂಬಾ ಖುಷಿ ಆಯ್ತು ಗೆದ್ದಿದ್ದಕ್ಕೆ ಗೆದ್ದಿರೋ ಖುಷಿ ಆಯ್ತಾ ಸಾಂಗ್ ಕೇಳಿ ಖುಷಿ ಆಗಿಲ್ವಾ ಬ್ರೋ ನನ್ನ ನೋಡಿ ಯಾವ ಹುಡುಗರು ನೋಡಿ ನನ್ನ ಸಾಂಗ್ಸ್ ಕೇಳಿ ಖುಷಿ ಆಗಿಲ್ವಾ ಸಾಂಗ್ ಕೇಳಿ ಖುಷಿ ಆಯ್ತು ನಾನ್ ಗೆಸ್ಟ್ ಮಾಡಿದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ ನಿಮ್ಗೆ ಹೆಮ್ಮೆ ಆಗ್ತಾ ಇದೆ ಓಕೆ ಏನಾಗಲಿ ಏನಾಗಲಿ ಮುಂದೆ ಸಾಗು ಬ್ರೋ ಒಂದ್ ಲೈನ್ ಹೇಳಿ ಏನಾಗಲಿ ಮುಂದೆ ಸಾಗು ನೀ ಬಯಸಿದ್ದೆಲ್ಲ ಸಿಗದು ಬಾಳಲಿ ಬಯಸಿದ್ದೆಲ್ಲ ಸಿಗದು ಬಾಳಲಿ ಸೂಪರ್ ಸೂಪರ್ ಆಗಿ ಆಡಿದ್ರಿ ಸೊ ನೀವು ಬಯಸ ನೋಡಿ ನೀವು ಬಯಸಿದ್ದೆಲ್ಲ ನಿಮ್ ಬಾಳಲ್ಲಿ ಸಿಗ್ಲಿ ಶಾಕುಂತಲೆ ಸಿಕ್ಕ ಮನಸ್ಸಾಗಿ ಅಲ್ಲ ಶಾಕುಂತಲೆ ಸಿಕ್ಕ ಅದೇ ಬ್ರೋ ಅದಲ್ಲ ಬ್ರೋ ಇನ್ಯಾವುದು ಡೈರೆಕ್ಟ್ ಅದೇ ಇರೋದಲ್ಲ ಹಾಯಾದ ಹಾಯಾದ ನನ್ನ ಪುಟ್ಟ ಲೋಕ ನೀನೇ ಅಲ್ಲವೇ ಮಾಯಾದ ಮಾಯಾದ ಕನಸಿನಲ್ಲಿ ನಿನ್ನ ಸೇರಲಿ ಕೈ ಜಾರೋ ಸಂಜೆಯ ಕೈ ಬೀಸಿ ಕರೆದೆಯ ನೂರಾರು ಕಲ್ಪನೆ ಮೆಲ್ಲನೆ ಬಂತು ಏ ವಾ ವಾ ತುಂಬಾ ಬ್ರೋ ನಂಗೆ ಸೀರಿಯಸ್ ಆಗಿ ಹೇಳ್ತೀನಿ ಸೊ ನೀವಿಬ್ಬರು ಮಾತ್ರ ನನಗೆ ಸಿಕ್ಕಾಪಡೆ ಖುಷಿ ಆಯಿತು ಬಿಕಾಸ್ ಇಬ್ರು ತುಂಬ ಚೆನ್ನಾಗಿ ಆಡ್ತೀರಿ ಒಬ್ರಿಗಿಂತ ಒಬ್ರು ಸೊ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ ದಯವಿಟ್ಟು ಸಿಂಗಿಂಗ್ನ ಸ್ಟಾಪ್ ಮಾಡಿಬಿಡಿ ಅಟ್ ಎನಿ ಕಾಸ್ಟ್ ಲೈಕ್ ಹರ್ಡಲ್ಸ್ ಎಲ್ಲ ಬರ್ತಾನೆ ಇರುತ್ತೆ ದಯವಿಟ್ಟು ಪ್ಯಾಷನ್ನ ಬಿಡಬೇಡಿ ಸ್ಟಡೀಸ್ ಜೊತೆಗೆ ಮಾಡಿ ಸ್ಟಡೀಸ್ ಎಲ್ಲ ಬಿಡಬೇಡಿ ಅವ್ರು ಹೇಳ್ತಾರೆ ಅಂತ ಸ್ಟಡೀಸ್ ಮಾಡಿ ಜೊತೆಗೆ ಸಿಂಗಿಂಗ್ನ ಕಂಟಿನ್ಯೂ ಮಾಡಿ ಓಕೆ ಒಂದು ಸ್ಮಾಲ್ ಗಿಫ್ಟ್ ಇದೆ ನಮ್ಮ ಕಡೆ ಓಕೆ ನಿಮ್ಗೆ ಆಗ್ಬೇಕಾ ಯಾರೋ ಅವರು ಓಕೆ ಎರಡು ಇಟ್ಕೊಳ್ಳಿ ಬ್ರೋ ನಿಜ ಹೇಳ್ತಾ ಇದ್ದೀನಿ ಹೋಲ್ ಹಾರ್ಟೆಡ್ ಆಗಿ ನಿಜವಾಗ್ಲೂ ಸಿಕ್ಕಾಪಡೆ ಖುಷಿ ಆಯ್ತು ಬನ್ನಿ ಮನೆ ತುಂಬ ಚೆನ್ನಾಗಿ ಆಡಿದ್ರಿ ಥ್ಯಾಂಕ್ ಯು ಸೋ ಮಚ್ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ
ಇಲ್ಲ ಬ್ರೋ ಹೌದಿಲ್ಲ ಕೇಳಲ್ವಾ ಈ ಸಾಂಗ್ ನ ಇಲ್ಲ ಬ್ರೋ ನಾವು ಕನ್ನಡ ಹಾಡಗಳು ಅಷ್ಟೊಂದು ಕೇಳಲ್ಲ ಅಷ್ಟೊಂದು ಕೇಳಲ್ಲ ಮತ್ತೆ ಯಾವ ಲ್ಯಾಂಗ್ವೇಜ್ ಕೇಳ್ತೀರಾ ತಮಿಳ್ ತಮಿಳ್ ತೆಲುಗು ತೆಲುಗು ಯಾಕೆ ಕನ್ನಡ ಕೇಳಲ್ಲ ಕ್ಯೂರಿಯಾಸಿಟಿ ಇಂದ ಕೇಳ್ತಾ ಇದ್ದೀನಿ ಮೀನ್ಸ್ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಬ್ರೋ ಅದಕ್ಕೆ ಪರಮ ಜ್ಞಾನಿ ಕಡೆಯ ನೀ ನಮ್ಮ ದೇಶದಲ್ಲಿ ಹುಟ್ಟಬಾರ್ದಾಗಿತ್ತು ಜಪಾನ್ ದೇಶದಲ್ಲಿ ಹುಟ್ಟಬೇಕಾಗಿತ್ತು ಇಂಟ್ರೆಸ್ಟ್ ಇಲ್ಲ ಹಂಗಲ್ಲ ಹೊಸೂರಿಂದ ನಾವು ಓಕೆ ಓಕೆ ಸೊ ಕರ್ನಾಟಕ ಇಲ್ಲ ಇಲ್ಲ ಕನ್ನಡನೆ ಬಟ್ ಹೊಸೂರಿಂದ ಸೊ ಜಾಸ್ತಿ ಇದಾಗುತ್ತಲ್ಲ ತಮಿಳ್ ತೆಲುಗು ಜಾಸ್ತಿ ನೋಡ್ತೇವೆ ಓಕೆ ಒಂದು ರಿಕ್ವೆಸ್ಟ್ ಏನು ಅಂತ ಅಂದ್ರೆ ಕನ್ನಡನು ನೋಡಿ ಕನ್ನಡ ನೋಡ್ತೀನಿ ಬ್ರೋ ನಾನು ಕನ್ನಡದವನೇ ಓಕೆ ಸರಿ ಬಿಡಿ ವಿಲ್ ನಾಟ್ ಡ್ರಾಗ್ ದಿಸ್ ಟಾಪಿಕ್ ಹೇಳ್ರಿ ಹೇಳ್ರಿ ಗೊತ್ತಿಲ್ಲ ಅವರು ಫಸ್ಟ್ ಟೈಮ್ ಕೇಳ್ತಾರೆ ಸಾಂಗ್ ಫಸ್ಟ್ ಟೈಮ್ ಕೇಳ್ತಾರಂತ ಯಾವ ಸಾಂಗ್ ಗೊತ್ತಿಲ್ಲ ಅವರು ಏನಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ ನೀನಿಲ್ಲಿ ಬರೋದು ಓದುವ ಸಲುವಾಗಿ ಕನ್ನಡ ಬರೋದಿಲ್ವಾ ಕನ್ನಡ ಕಾಣಲ್ವಾ ಇವಾಗ ಹೇಳ್ತಾನೆ ನೆಕ್ಸ್ಟ್ ಏನು ಕನ್ನಡ ಕಣ್ಣೊಳಗಿಂದ ಕಾಣ್ತಿದೆ ಈ ಅಂದ ಓಕೆ ಆ ಲೈನ್ ಮಾತ್ರ ಗೊತ್ತದೆ ಏನದು ಅಲ್ಲ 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 ರೀಲ್ಸ್ ಮಾಡಿದಾರಲ್ಲ ಬಂದು ಸಾರ್ ಓ ಬಂದು ಸಾರ್ ಓ ಬಂದು ಸಾರ್ ಶಶಿಕಲಾ ನೋಡ್ಬೇಕು ಯಾರು ಮೊನ್ನೆ ನೋಡ್ಬೇಕು ಬೇಕಾಗಿತ್ತು ಅಡ್ಮಿಟ್ ಆಗ್ಬೇಕಿತ್ತು ನಿಜ ನೋಡಿದಾರ ಶಕುಂತಲ ಓಕೆ ಒಂದ್ ಹೇಳ್ತೀನಿ ನಾನೇ ಶೋಕಿದಾರ್ ನೀವೇ ನನ್ನ ಪಾರಿವಾಳ ಒಲವು ಮೂಡಿದೆ ನಿಮ್ಮ ಮೇಲೆ ನನಗೆ ಬಾಳ ನಾನೇ ಮೀನು ನೀವು ಹಾಕಿದಂಗೆ ನನಗೆ ಗಾಳ ಡ್ಯಾಮೇಜ್ ಆಗಿ ಹೋಗಿದೆ ಹೃದಯ ಅಂತರಾಳ ಏಕು ಪ್ರೀತಿ ಸಣ್ಣ ರೀತಿ ಹೇಳೋದಕ್ಕೆ ತುಂಬಾ ಭೀತಿ ಸಿಂಪಲ್ ಆದ ಹುಡುಗರ ಆ್ಯಪ್ ಮಾಡ್ಕೊಂಡಿರ್ತೀನಿ ಅರ್ಧಂಬರ್ಧ ಪೆದ್ದನಾದ್ರೂ ಮನಸ್ಸಿನಿಂದ ಶುದ್ಧ ನಾನು ಏನು ಬೇಕಾದ್ರೆ ಕೇಳಿದ್ರೆ ಕಷ್ಟವಾದ್ರೂ ತರ್ತೀನಿ ಬರೆಯ ಬಲ್ಲೆ ಕವಿತೆ ಇದೇ ತರ ಸಾವಿರಾರು ಇದ್ರೂ ಸ್ಪೆಷಲ್ ನೀವು ನಿಮ್ಮ ತರ ಬೇರೆ ಯಾರು ಇದ್ರು ಬೇಡ ನನಗೆ ನಿಮ್ಮನ್ನ ನೋಡೆ ಫಾರ್ಮ್ ಬಲ್ ಹೇಳದ್ ಮಾಡ್ತಕಂಡ್ರೆ ಅಯ್ಯೋ ನೀವೇ ನನ್ನ ಡ್ರೀಮ್ ಗರ್ಲ್ ಬ್ರೋ ಅದು ಯೂಟ್ಯೂಬ್ ಅಲ್ಲಿ ಯಾರು ಬರ್ತೀನಿ ಸರಿ ಗೊತ್ತಿಲ್ಲ ಯೂಟ್ಯೂಬ್ ಚೆನ್ನಾಗಿ ಆಡಿದ್ರಿ ಸೊ ನಿಮ್ಗೆ ರಾಪ್ ಮೇಲೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಮಾಡಿ ಸೊ ಒಳ್ಳೆ ಪ್ಲಾಟ್ಫಾರ್ಮ್ ಅಂದ್ರೆ ಲೈಕ್ ನಮ್ಮ ಕನ್ನಡದಲ್ಲಿ ರಾಪರ್ಸ್ ತುಂಬಾ ಜನ ಇವಾಗ ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇದಾರೆ ತುಂಬಾ ಜನ ಆಲ್ರೆಡಿ ಫೇಮಸ್ ಆಗಿದ್ದಾರೆ ಸೊ ನೀವು ಒಂದಿನ ಫೇಮಸ್ ಅದೇ ತರ ಆಗಿ ಅಂತ ಹೇಳ್ಬಿಟ್ಟು ನಾನು ಥ್ಯಾಂಕ್ಸ್ ಸೊ ದಯವಿಟ್ಟು ಬಿಡಬೇಡಿ.